ಮಾರ್ಚ್ 2023 ಫೆಬ್ರವರಿಯಿಂದ ಪ್ರಾರಂಭ ಆಗದ 28/2/2023 ಮಂಗಳವಾರದಿಂದ ದ್ವಿತೀಯ ಭಾಷೆ ಇಂಗ್ಲಿಷ್ ಪರೀಕ್ಷೆ ನಡೆಯಲದ. ಆ ದ್ವಿತೀಯ ಭಾಷೆ ಇಂಗ್ಲಿಷ್ ಪರೀಕ್ಷೆಗೆ ಸೊ ನಾವುಗಳು ಇವತ್ತೇನು ಮಾಡ್ತಾ ಇದ್ದೀವಿ, ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀವಿ, ಅಂದರೆ ನಾಳಿನ ಪರೀಕ್ಷೆಗಾಗಿ. ಈಗಾಗಲೇ ನಾವು ಕನ್ನಡದಲ್ಲಿ ಪೇಪರನ್ನು ತಾವೆಲ್ಲರೂ ಕೂಡ ಬರೆದಿರ್ಬೋದು. ನಮ್ಮ ಹಾಕಿರ್ತಕ್ಕಂಥ ವಿಡಿಯೋಗಳಿಂದ ಎಷ್ಟು ಕ್ವಶನ್ಸ್ಗಳು ಬಂದಿದ್ದಾವೆ ಅನ್ನೋದನ್ನು ತಮಗೆ ಕನ್ಫರ್ಮ್ ಸಹಿತ ಆಗಿರ್ಬೋದು. ಸೊ ಇಲ್ಲಿನೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ಈ ಕ್ವಶನ್ಸ್ಗಳು ಮೋಸ್ಟಾಗಿ ನಿಮ್ಮ ಪರೀಕ್ಷೆಗೆ ಮ್ಯಾಕ್ಸಿಮಮ್ ಆಗಿ ನಾವೇನು ಹೇಳ್ಬೋದು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ಯಾಕಂದರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡಿದ್ದೀನಿ, ಏನು ಮಾಡಿದ್ದೀವಿ, ಸೆಟ್ ಮಾಡಿದ್ದೀವಿ. ಹೋಪ್ ಇಲ್ಲಿಂದ ಖಂಡಿತವಾಗಿ 30-40 ಅಂಕಗಳ ಕ್ವಶನ್ಸ್ಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಇದ್ದಾವೆ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಮೋಟಿವೇಶನನ್ನು ತಂದುಕೊಡ್ತದೆ. ಈ ಸರಣಿಯನ್ನು ಇದೇ ತರಹ ನಾವು ಲಾಸ್ಟ್ ಪೇಪರ್ವರೆಗೂ ಕೂಡ ಏನು ಮಾಡ್ತೀವಿ, ಒಂದು ದಿನ ಮುಂಚೆನೇ ಈ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು, ಅಂದರೆ ಎಲ್ಲವನ್ನೂ ತಾವು ಓದಬೇಕು, ತಮಗೆ ಇರ್ತಕ್ಕಂಥ ಸಿಲೆಬಸ್ನಲ್ಲಿ ನೆನಪಿಟ್ಕೊಡ್ರಿ, ಎಲ್ಲ ಪಾಠಗಳನ್ನು ಸಹಿತ ಓದಬೇಕು, ಆಲ್ ಚಾಪ್ಟರ್ಗಳನ್ನು ಪ್ರಿಪೇರ್ ಮಾಡಿ. ಬಟ್ ಈ ಕ್ವಶನ್ಗಳನ್ನು ಸ್ವಲ್ಪ ತಾವೇನು ಮಾಡಬೇಕು, ಹೆಚ್ಚು ಸ್ಟ್ರೆಸ್ಗಳನ್ನು ಕೊಟ್ಟು ಫೋಕಸ್ಗಳನ್ನು ಮಾಡಿ ಓದ್ತಕ್ಕಂಥದ್ದು ಆಗಬೇಕು. ಹಾಗಾದರೆ ನೋಡುವ ಯಾವೆಲ್ಲ ಕ್ವಶನ್ಸ್ಗಳಿದ್ದಾವೆ ಅಂತ. ಸೊ ಫಸ್ಟ್ಗೆ 2 ಮಾರ್ಕ್ ಕ್ವಶನ್ಸ್ ನೋಡೋಣ. ಇಲ್ಲಿ ಒಟ್ಟಾರೆ 14 ಮಾರ್ಕ್ಸ್ಗಳನ್ನು ನಿಮಗೆ ಕೇಳಿರ್ತಾರೆ. ಸೊ ಟೋಟಲಿ 7 ಕ್ವಶನ್ಸ್ಗಳನ್ನು ತಾವುಗಳು ಅಟೆಂಡ್ಗಳನ್ನು ಮಾಡಬೇಕಾಗ್ತದೆ. ಕ್ವಶನ್ಸ್ ಇದಾವೆ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಹರು ಚೂಸ್ ಅಂಬೇಡ್ಕರ್ ಆಸ್ ದ ಫಸ್ಟ್ ಲಾ ಮಿನಿಸ್ಟರ್ ಆಫ್ ಇಂಡಿಯಾ, ವೈ? ಎರಡನೇದು, ಡಾನ್ ಅನ್ಸಮ್ ಲೋ ಸಾಲ್ಡ್ ಓನ್ಲಿ ದ ಲ್ಯಾಂಡ್ ಔಟ್ ನಾಟ್ ದ ಟ್ರೀಸ್, ವಾಟ್ ಮೈಟ್ ಬಿ ದ ರೀಸನ್? ಕ್ವಶನ್ ನಂಬರ್ 3, ಹೌ ಕ್ಯಾನ್ ಯು ಸೇ ದ್ಯಾಟ್ ಡಾಕ್ಟರ್ ಅಂಬೇಡ್ಕರ್ ವಾಸ್ ಅ ಒರಾಸಿಯಸ್ ರೀಡರ್? ಕ್ವಶನ್ ನಂಬರ್ 4, ಅನಂತ್ ಈಸ್ ಅ ಟ್ಯಾಲೆಂಟೆಡ್ ಬಾಯ್, ಜಸ್ಟಿಫೈ? ಕ್ವಶನ್ ನಂಬರ್ 5, ದ ಸ್ಟೋರಿ ಟೆಲ್ಲರ್ ಆಫರ್ಡ್ ದ ಓಲ್ಡ್ ಮ್ಯಾನ್ ಆಲ್ಮೋಸ್ಟ್ ದ ಡಬಲ್ ಆಫ್ ವಾಟ್ ಹಿ ಹ್ಯಾಡ್ ಕೋಟೆಡ್ ಅರ್ಲಿಯರ್, ವೈ? ಕ್ವಶನ್ ನಂಬರ್ 6, ದ ಸೈಂಟಿಸ್ಟ್ ಆರ್ ದ ಮೋಸ್ಟ್ ಪ್ರಾಕ್ಟಿಕಲ್ ಪೀಪಲ್ ಇನ್ ದ ವರ್ಲ್ಡ್, ಸಬ್ಸ್ಟೇಟಿನೇಟ್? ಕ್ವಶನ್ ನಂಬರ್ 7, ಹೌ ಸ್ಮಿತಾ ವಾಸ್ ಸಕ್ಸಸ್ಫುಲ್ ಇನ್ ಫುಲ್ಫಿಲ್ಲಿಂಗ್ ದ ಲಾಸ್ಟ್ ಡಿಸೈರ್ ಆಫ್ ಅನಂತ? ಕ್ವಶನ್ ನಂಬರ್ 8, ಹೌ ಡಸ್ ದ ಪೋಯಟ್ ಶೋಸ್ ದಟ್ ದ ಸ್ಪೀಕರ್ ಈಸ್ ಇಂಪ್ರಿಸನ್ಡ್ ದ ಪೋಯಮ್ ಆಫ್ ಟು ಔಟರ್ ಸ್ಪೇಸ್ ಟುಮಾರೋ ಮಾರ್ನಿಂಗ್? ಕ್ವಶನ್ ನಂಬರ್ 9, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಫ್ರಾಮ್ ದ ಸೂಪರ್ ಪವರ್ ನೇಷನ್ಸ್ ಮೆಟ್ ಇನ್ ಜಿನೀವಾ, ವೈ ಡಿಡ್ ದೇ ಮೀಟ್? ಕ್ವಶನ್ ನಂಬರ್ 10, ವಾಟ್ ಕೈಂಡ್ ಆಫ್ ಡಿಫಿಕಲ್ಟೀಸ್ ಡಿಕ್ಕಿ ಡೋಲ್ಮಾ ಹ್ಯಾಡ್ ಟು ಫೇಸ್ ಆಸ್ ಅ ಯಂಗ್ ಗರ್ಲ್? ಕ್ವಶನ್ ನಂಬರ್ 11, ಹೌ ಡಸ್ ದ ರೈಟರ್ ಡಿಸ್ಕ್ರೈಬ್ ದ ಇಂಟ್ರೋವರ್ಟ್ ಹನೀಫ್? ಕ್ವಶನ್ ನಂಬರ್ 12, ನಾರ್ಮನ್ ನಿಕೋಲ್ಸನ್ ಹ್ಯಾಸ್ ದ ಫೀಲಿಂಗ್ ದಟ್ ಹಿ ಈಸ್ ಇಂಪ್ರಿಸನ್, ವಾಟ್ ಮೈಟ್ ಬಿ ದ ರೀಸನ್ ಫಾರ್ ಹೀಸ್ ಫೀಲಿಂಗ್ಸ್? ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 13, ದ ಸ್ಟೂಡೆಂಟ್ಸ್ ವೇರ್ ಮಾರ್ಚಿಂಗ್ ಇನ್ ದ ಸ್ಟ್ರೀಟ್, ವೈ ವಾಸ್ ಇಟ್ ಟರ್ಮ್ಡ್ ಅನ್ಯೂಸುವಲ್? ಕ್ವಶನ್ ನಂಬರ್ 14, ವೈ ವೇರ್ ದ ಪೀಪಲ್ ಆಫ್ ಟಿಬೇಟ್ ಅನ್ಹ್ಯಾಪಿ? ಕ್ವಶನ್ ನಂಬರ್ 15, ಹೌ ವಾಸ್ ಡಿಕ್ಕಿ ಡೋಲ್ಮಾ ಏಬಲ್ ಟು ಅಚೀವ್ ಸಕ್ಸಸ್ ಇನ್ ಹರ್ ಅರ್ಲಿ ಏಜ್ ಆಫ್ 19? ಕ್ವಶನ್ ನಂಬರ್ 16, ಹೌ ಡಿಡ್ ದ ಸೆಕೆಂಡ್ ಮಾನ್ಸ್ಟರ್ ಫರ್ನಿಶ್ ಎಸ್ ಮಾನ್ಸಿಯಾ? ಕ್ವಶನ್ ನಂಬರ್ 17, ಹೌ ಸತೀಶ್ ಮೆಟ್ ವಿತ್ ಆನ್ ಆಕ್ಸಿಡೆಂಟ್? ಕ್ವಶನ್ ನಂಬರ್ 18, ಹೌ ಯು ಸೇ ದ್ಯಾಟ್ ಡೋಲ್ಮಾ ಲೈಫ್ ವಾಸ್ ಸ್ಯಾರೋಫುಲ್? ಕ್ವಶನ್ ನಂಬರ್ 19, ವೇರ್ ವಾಸ್ ದ ವರ್ಲ್ಡ್ ಆಫ್ ಹ್ಯಾಪಿನೆಸ್ ಲಿವಿಂಗ್ ಅಂತ ಇದೆ. ಸೊ ಇಷ್ಟು ನಮಗೆ ಏನು ಮಾಡಿದರೆ ಒಂದು 19 ಕ್ವಶನ್ಸ್ಗಳನ್ನು 2 ಮಾರ್ಕ್ನಲ್ಲಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವೆ ಅಂತ ಹೇಳಿದ್ದಾರೆ. ನೋಡುವ ಏನಾಗ್ತದಂತ, ಈ ಪ್ರಶ್ನೆಗಳಿಗೆ ಹೆಚ್ಚು ತಾವುಗಳು ಒತ್ತು ಕೊಡಲೇಬೇಕು, ಅಂದರೆ ಮಾತ್ರ ಎಕ್ಸಾಮ್ಸಲ್ಲಿ ನಿಮಗೆ ಎಸ್ ಭಾಳ ಹೆಲ್ಪ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು 3 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ, ಒಟ್ಟಾರೆ ಅವು 2 ಇರ್ತಾವೆ, 6 ಮಾರ್ಕ್ಸ್ ಇರ್ತದೆ. ಕ್ವಶನ್ಸ್ ನೋಡಿಕೊಡ್ರಿ. ಹೌ ಡಿಡ್ ಸತೀಶ್ ಗುಜ್ರಾಲ್ ಬಿಕಮ್ ದ ಫೋರ್ಮೋಸ್ಟ್ ಆರ್ಟಿಸ್ಟ್ ಆಫ್ ಇಂಡಿಯಾ ಇನ್ಸ್ಪೈಟ್ ಆಫ್ ಹೀಸ್ ಡಿಸಬಿಲಿಟಿ ಅಂತಕ್ಕಂಥ ಕ್ವಶನ್ ಇದೆ. ಡಿಸ್ಕ್ರೈಬ್ ದ ಜಾಜ್ ಪ್ಲೇಯರ್ ಆಸ್ ಅ ಪೆಥೆಟಿಕ್ ಫಿಗರ್ ಆಸ್ ವೆಲ್ ಆಸ್ ಕಮಾಂಡಿಂಗ್ ಆರ್ಟಿಸ್ಟ್ ಅಂತಕ್ಕಂಥದ್ದು ಕ್ವಶನ್. ಕ್ವಶನ್ ನಂಬರ್ 3rd, ನ್ಯಾರೇಟ್ ದ ಸರ್ಕಮ್ಸ್ಟನ್ಸ್ ದ್ಯಾಟ್ ಕಂಪೇಲ್ಡ್ ಸತೀಶ್ ಟು ಸ್ಟೇ ಆಟ್ ಹೋಮ್. ಕ್ವಶನ್ ನಂಬರ್ 4, ಗಿವ್ ಅ ಶಾರ್ಟ್ ನೋಟ್ ಡಿಸ್ಕ್ರಿಪ್ಷನ್ ಆಫ್ ಜಾಜ್ ಪ್ಲೇಯರ್ ಅಂತ ಇದೆ. ಕ್ವಶನ್ ನಂಬರ್ 6, ನ್ಯಾರೇಟ್ ಹೌ ಅ ಕವರ್ಡ್ ಬಾಯ್ ಬಿಕಮ್ ಅ ಹೀರೋ ಓವರ್ ನೈಟ್. ಕ್ವಶನ್ ನಂಬರ್ 6, ಡಿಸ್ಕ್ರೈಬ್ ದ ಫಿಸಿಕಲ್ ಅಪಿಯರೆನ್ಸ್ ಆಫ್ ಜಾಜ್ ಪ್ಲೇಯರ್ ಅಂತ ಇದೆ. ಇಲ್ಲಿ ಈ ಸತೀಶ್ ಬಗ್ಗೆ ಒಂದು ಕ್ವಶನ್ಸು, ಆಮೇಲೆ ಜಾಜ್ ಪ್ಲೇಯರ್ ಬಗ್ಗೆ ಒಂದು ಕ್ವಶನ್ಸು, ಮ್ಯಾಕ್ಸಿಮಮ್ ಆಗಿ ಏನಾಗಿರ್ತಾವೆ ಅವೇ ಬಂದಿರ್ತಾವೆ 3 ಮಾರ್ಕ್ಸಲ್ಲಿ. ಸ್ವಲ್ಪ ನೋಡಿಕೊಡ್ರಿ, ಅದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಿ, ಅದರ ಸಮರಿಗಳನ್ನು ಬರಲಿಕ್ಕೂ ಕೂಡ ಪ್ರಿಪೇರನ್ನು ಮಾಡಿಕೊಡ್ರಿ.
ಇನ್ನು 3 ಮಾರ್ಕ್ಸ್ ನಾಲ್ಕು ಒಟ್ಟಾರೆಯಾಗಿರ್ತಕ್ಕಂಥ ಆರ್ ಸಿಗಳನ್ನು ಬರಿಬೇಕಾಗ್ತದೆ. 12 ಮಾರ್ಕ್ಸ್ಗಳು ಅಲ್ಲಿಂದ ಆರ್ ಸಿದಿಂದ ಇರ್ತಾವೆ. ಕ್ವಶನ್ಸ್ ನೋಡೋಣ. ವೈ ಡೋಂಟ್ ಯು ಜಾಯಿನ್ ದ ಪೊಲೀಸ್ ವೆನ್ ಯು ಆರ್ ಗ್ರೌನ್ ಅಪ್? ಚಾಚಾ, ಕ್ಯಾನ್ ಐ ಬೋರೋ ಯುವರ್ ಮೊಬೈಲ್? ದ ಸಂತ ಮರಿಯಾ ವಿಲ್ ಬಿ ಲೈಟರ್ ಫಾರ್ ಹೀಸ್ ಕರ್ಕಸ್. ವೆನ್ ವಿ ಕಿಸ್ಡ್ ದ ಲಿಟಲ್ ಮೇಡನ್ ಆ್ಯಂಡ್ ವಿ ಸ್ಪೀಕ್ ಇನ್ ಬೆಟರ್ ಚಿಯರ್. ಐ ಆಮ್ ನ್ಯೂ ಟು ಮುಂಬೈ ಬಟ್ ಐ ಹ್ಯಾವ್ ನೋಟಿಸ್ಡ್ ದ್ಯಾಟ್ ಪೀಪಲ್ ಹಿಯರ್ ಆರ್ ಅಫ್ರೇಡ್. ಕ್ಯಾನ್ ಐ ಹ್ಯಾವ್ ಅ ಲ್ಯಾಂಪ್ ಬರ್ನಿಂಗ್ ಇನ್ ದ ರೂಮ್? ಇಸ್ ನಾಟ್ ಗಾಡ್ ಅಪಾನ್ ದ ಓಸಿಯನ್ ಜಸ್ಟ್ ದ ಸೇಮ್ ಆ್ಯಸ್ ಆನ್ ದ ಲ್ಯಾಂಡ್? ಕವರ್ಡ್ಸಮ್, ಯು ವಿಲ್ ಹ್ಯಾವ್ ಟು ಕಿಲ್ ಮೀ ಫಸ್ಟ್. ಲೆಟ್ ಅಸ್ ಗೋ ಆ್ಯಂಡ್ ಹೆಲ್ಪ್ ಹರ್, ಹೀ ಕ್ರೈಡ್. ವೀ ಹ್ಯಾವ್ ಮೇಡ್ ಅ ಡಿಸ್ಕವರಿ. ವಿ ವೇರ್ ಕ್ರೌಡೆಡ್ ಇನ್ ಅ ಕ್ಯಾಬಿನ್, ನಾಟ್ ಅ ಸಾಲ್ ವುಡ್ ಡೇರ್ ಟು ಸ್ಲೀಪ್ ಅಂತ ಇದೆ. ಸೊ ಈ ಸೆಂಟೆನ್ಸ್ಗಳನ್ನು, ಸ್ಟೇಟ್ಮೆಂಟ್ಸ್ಗಳನ್ನು ಭಾಳ ಇಂಪಾರ್ಟೆಂಟ್ ಅದಾವೆ. ಸೊ ಈ ಆರ್ ಸಿಗಳ ಬಗ್ಗೆ ತಾವು ಏನು ಮಾಡಿರಿ, ಪ್ರಿಪರೇಷನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಇಲ್ಲೊಂದು 4 ಪೋಯಮ್ಗಳನ್ನು ಕೊಟ್ಟಿದ್ದಾರೆ. ಈ 4 ಪೋಯಮ್ಗಳಲ್ಲಿ 1 ಬರ್ತದೆ ಅಂತ ಹೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟೇ ಇದ್ದಾವೆ. ದ ಕ್ವಾಲಿಟಿಯಿಂದ ಹಿಡಿದು ಟೇಕ್ಸ್ವರೆಗೆ, ಓ ಸೇಯಿಂದ ಹಿಡಿದು ಬಾಯ್ವರೆಗೆ, ಇಟ್ ಈಸ್ ಎಂಥ್ರೌಂಡ್ ಹಿಡಿದು ಜಸ್ಟಿಸ್ವರೆಗೆ, ಯು ಟಾಕ್ ಹಿಡಿದು ನೈಟ್ವರೆಗೆ, ಇವು ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಪೋಯೆಟ್ರಿಗಳಿದ್ದಾವೆ. ಇವುಗಳನ್ನು ಹೆಚ್ಚು ಒತ್ತನ್ನು ಕೊಡಿ ಅಂತ ಹೇಳ್ತಾ. ನೆಕ್ಸ್ಟ್ ನೋಡೋಣ. 4 ಮಾರ್ಕ್ ಕ್ವಶನ್ಸ್ಗಳಲ್ಲಿ 4 ಮಾರ್ಕ್ಸ್ ಕ್ವಶನ್ನಲ್ಲಿ 1 ಬರೀಬೇಕು. ಸೊ ಇಲ್ಲಿ ಹೆಚ್ಚಾನೆಚ್ಚು ನೋಡಿದರೆ ಗ್ರ್ಯಾಂಡ್ ಮದರ್ ಬಗ್ಗೆ ಒಂದು ಕ್ವಶನ್ಸ್ ಬಂದೇ ಬರ್ತದೆ. ಸೊ ಅದ್ರ ಬಗ್ಗೆ ತಾವೇನು ಮಾಡ್ಕೋಬೇಕು, ಅದರ ಸಮ್ರಿಗಳನ್ನು ಪ್ರಿಪ್ರೇಷನ್ ಮಾಡಿ ಖಂಡಿತವಾಗಿ ಗ್ರ್ಯಾಂಡ್ ಮದರ್ ಬಗ್ಗೆ ಕ್ವಶನ್ಸ್ನ ನೀವುಗಳು ಎಕ್ಸಾಮಲ್ಲಿ ನೋಡ್ತೀರಿ. ಸೊ ಮತ್ತೆ ನೋಡೋಣ ಏನೇನಿದೆ ಅಂತ. ಮತ್ತು ಐ ಆಮ್ ದ ಲ್ಯಾಂಡ್ದಿಂದನೂ ಕೂಡ ಏನಾಗಿದೆ, ಕ್ವಶನ್ಸ್ಗಳು ಬಂದಿದ್ದಾವೆ. ಕ್ವಶನ್ಸ್: ಅಕಾರ್ಡಿಂಗ್ ದ ಪೋಯೆಟ್ ಹಿಸ್ ಗ್ರ್ಯಾಂಡ್ ಮದರ್ ವಾಸ್ ಅ ಜೀನಿಯಸ್. ಎಲಾಬೊರೇಟ್ ಅಂತಿದೆ. ದ ಪೋಯೆಟ್ ವಿ ಕೆ ಗೋಕಾಕರ್ಸ್ ವಿಜನ್ ಆಫ್ ಇಂಡಿಯಾ ಈಸ್ ಫುಲ್ ಆಫ್ ಹೋಪ್. ಡಿಸ್ಕ್ರೈಬ್ ಹೌ ಡಸ್ ದ ಪ್ಲಾನೆಟ್ ಅರ್ ಪುಟ್ ಅಪ್ ವಿತ್ ಮ್ಯಾನ್ಸ್ ಗ್ರೀಡ್. ಸಮರೈಸ್ ದ ಪೋಯಮ್ ಐ ಆಮ್ ದ ಲ್ಯಾಂಡ್. ಡಿಸ್ಕ್ರೈಬ್ ಹೌ ದ ಲ್ಯಾಂಡ್ ಶೂಸ್ ಪೇಷನ್ಸ್ ಇನ್ ದ ಪೋಯಮ್ ಅಂತ ಇದೆ. ಸೊ ಆಲ್ಮೋಸ್ಟ್ ನಮಗೆ ಗೊತ್ತಿರ್ಬೋದು ಗ್ರ್ಯಾಂಡ್ ಮದರು ಮತ್ತು ಐ ಆಮ್ ದ ಲ್ಯಾಂಡ್ ಅಂತಕ್ಕರ ಬಗ್ಗೆ 4 ಮಾರ್ಕ್ಸ್ಗೆ ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಅನ್ನಿಸ್ತಾವೆ. ಸೊ ಅವುಗಳನ್ನು ಹೆಚ್ಚು ಸಮರಿಗಳನ್ನು ನೋಡ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡಿರಿ. ಇನ್ನು ವಿದ್ಯಾರ್ಥಿಗಳ ಎಸ್ಸೆಗಳನ್ನು ನೋಡೋದಾದರೆ ಯೂಸಸ್ ಆಫ್ ಇಂಟರ್ನೆಟ್ ಅಂತ ಕೊಡ್ತಾ ಇದ್ದಾರೆ, ಇಂಪಾರ್ಟೆನ್ಸ್ ಆಫ್ ಟೈಮ್ ಅದ, ವಾಟರ್ ಪೊಲ್ಯೂಷನ್ ಇದೆ, ಬ್ಯಾನ್ ಆಫ್ ಪ್ಲಾಸ್ಟಿಕ್ ಇದೆ, ಇಂಪಾರ್ಟೆನ್ಸ್ ಆಫ್ ಹೆಲ್ತ್ ಅದ, ಪೊಲ್ಯೂಷನ್ ಆ್ಯಂಡ್ ಇಟ್ಸ್ ಕಂಟ್ರೋಲ್, ಕೋವಿಡ್-19, ಮೊಬೈಲ್. ಈ ಪೊಲ್ಯೂಷನ್ ಆ್ಯಂಡ್ ಇಟ್ಸ್ ಕಂಟ್ರೋಲ್ ಒಳಗಡೆ ಏರ್ ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್ಸ್ ಬರ್ತದೆ, ಅವುಗಳನ್ನು ಸ್ವಲ್ಪ ತಾವು ನೋಡ್ಕೋಬೇಕು. ಪ್ರೊಟೆಕ್ಷನ್ ಮಾಡ್ತಕ್ಕಂಥವುಗಳನ್ನು ಸಹಿತ ಆ್ಯಕ್ಷನ್ಸ್ಗಳನ್ನು ತಾವುಗಳು ನೆನಪಿಟ್ಕೋಬೇಕು. ಲಾಸ್ಟ್ ಲೆಟರ್ ರೈಟಿಂಗಲ್ಲಿ 5 ಮಾರ್ಕ್ಸಲ್ಲಿ ತಮಗೆ ಗೊತ್ತೇ ಇದೆ, ಫಾರ್ಮಲ್ ಲೆಟರ್ ಮತ್ತು ಇನ್ಫಾರ್ಮಲ್ ಲೆಟರ್ ಅಂತ. ಕರೆಕ್ಟಾಗಿ ಫಾರ್ಮೆಟ್ಗಳನ್ನು ಹಾಕೋದನ್ನು ಮರಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಆ್ಯಸ್ ಇಟ್ ಈಸ್ ಫಾರ್ಮೆಟ್ಗಳನ್ನು ಫಾಲೋ ಮಾಡೋದ್ರಿಂದ ಕೂಡ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. ಸೊ ಹೋಪ್ ವಿದ್ಯಾರ್ಥಿಗಳೇ, ಖಂಡಿತವಾಗಿ ನಿಮಗೆ ಪಾಸ್ ಆಗಲಿಕ್ಕೆ ಎಷ್ಟು ಬೇಕು ಅಷ್ಟು ಕ್ವಶನ್ಸ್ಗಳನ್ನು ನಾವೇನು ಮಾಡಿದ್ದೀವಿ, ಮೋಸ್ಟ್ ಎಕ್ಸ್ಪೆಕ್ಟ್ ಮಾಡಿ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದೀವಿ. ಹಿಂದಿ ವಿಡಿಯೋವನ್ನು ಸಹಿತ ಲೈನಪ್ ಮಾಡಿದ್ದೀವಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಚಾನಲ್ ಸಬ್ಸ್ಕ್ರೈಬ್ ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಜಾಯ್ನ್ ಆಗಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ